ಹಾಯ್ ಹಲೋ ನಮಸ್ಕಾರ ಕರ್ನಾಟಕ. 4 ತಿಂಗಳ ಹಿಂದಷ್ಟೇ ಕೋಚ್ ಆಗಿ ಆಯ್ಕೆ ಆಗಿದ್ದ ಗೌತಮ್ ಗಂಭೀರ್ಗೆ ಕಂಟಕ ಎದುರಾಗಿದೆ. ನ್ಯೂಜಿಲೆಂಡ್ ಟೆಸ್ಟ್ ಸೀರೀಸ್ನ ನಂತರ ಬಿಸಿಸಿಐಯಿಂದ ಬಂತು ಬಿಗ್ ವಾರ್ನಿಂಗ್, ಸತತ 6 ಗಂಟೆಗಳ ಮೀಟಿಂಗ್. ರೋಹಿತ್ ಶರ್ಮಂಗು ಗೌತಮ್ ಗಂಭೀರ್ಗೂ ಹೊಂದಾಣಿಕೆ ಆಗ್ತಾ ಇಲ್ವಾ? ಹಾಗಿದ್ರೆ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ನಂತರ ಕೋಚ್ ಚೇಂಜ್ ಆಗ್ತಾರ? ಬಿಸಿಸಿಐ ಕೊಟ್ಟಿರೋ ಆ ವಾರ್ನಿಂಗ್ ಆದ್ರೂ ಏನು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇದೇ ವರ್ಷ ಜುಲೈ 9 ತಾರೀಕಿಗೆ ಬಿಸಿಸಿಐನಿಂದ ಒಂದು ಬಿಗ್ ಸ್ಟೇಟ್ಮೆಂಟ್ ಬರುತ್ತೆ. ಏನಪ್ಪ ಅಂತ ಹೇಳಿದ್ರೆ, 3 ಫಾರ್ಮೆಟ್ಗೆ ಒಬ್ಬರೇ ಕೋಚ್ ಇರಲಿ ಅಂತ ಅಂದ್ಬಿಟ್ಟು T20 ODI ಟೆಸ್ಟ್ ಫಾರ್ಮೆಟ್ಗಳಿಗೆ ಒಬ್ಬರನ್ನೇ ಕೋಚ್ ಆಗಿ ನೇಮಕ ಮಾಡ್ತಾರೆ. ಅವರೇ ಗೌತಮ್ ಗಂಭೀರ್. ಗಂಭೀರ್ ಅಣ್ಣ ಕೋಚ್ ಆದ್ಮೇಲೆ ಲಂಕಾ ಪ್ರವಾಸದ ಮೊದಲ ಒಂದು ಸರಣಿ ಇವರ ಒಂದು ಹೆಗಲ ಮೇಲೆ ಬೀಳುತ್ತೆ. ಜುಲೈ 27ನೇ ತಾರೀಕಿಗೆ ಇವರೆಲ್ಲ ಸೇರು ಲಂಕಾ ಒಂದು ಪ್ರವಾಸ ಹೋಗ್ತಾರೆ. ಆ ಲಂಕಾದಲ್ಲಿ ODI ಮತ್ತೆ 3 T20 ಪಂದ್ಯಗಳ ಒಂದು ಸರಣಿ ಇದಾಗಿರುತ್ತೆ. ಸೂರ್ಯಕುಮಾರ್ ಯಾದವ್ ಅವರ ಸಾರಥ್ಯದಲ್ಲಿ ಮೂರು ಟಿ ಟ್ವೆಂಟಿ ಪಂದ್ಯ ಏನಿರುತ್ತೆ ಅದನ್ನ ಗೆಲ್ತಾರೆ, ಅದನ್ನ ಯಶಸ್ವಿಯಾಗಿ ಗೆಲ್ತಾರೆ. ಆದರೆ ODIಗೆ ಕೊಹ್ಲಿ ರೋಹಿತ್ ಶರ್ಮಾ ಅಂತ ದಿಗ್ಗಜರಿದ್ದಂಥ ಒಂದು ಟೀಮ್ ODIನಲ್ಲಿ 2-0 ಅಂತರದಿಂದ ಹೀನಾಯವಾಗಿ ಸೋಲನ್ನು ಕಾಣಬೇಕಾಗತ್ತೆ. ಅಷ್ಟೇ ಅಲ್ಲದೆ ಲಂಕಾ 1997ರ ನಂತರ ಅಂದರೆ ಬರೋಬ್ಬರಿ 27 ವರ್ಷಗಳ ಬಳಿಕ ಭಾರತದ ವಿರುದ್ಧ ಗೆದ್ದು ಬಿಗುತ್ತೆ. ಏಕದಿನ ಸರಣಿಯನ್ನು ಗೆದ್ದು ಇತಿಹಾಸ ಮಾಡುತ್ತೆ ಶ್ರೀಲಂಕಾ. ಇದಕ್ಕೆ ಪುಷ್ಟಿ ಕೊಡುವಂತೆ ಮೊನ್ನೆ ನಡೆದ ನ್ಯೂಜಿಲೆಂಡ್ ಸೀರೀಸ್ನ ಒಂದು ಉದಾಹರಣೆ. ವೈಟ್ ವಾಶ್ ಆಗ್ತಾರೆ ಭಾರತ ತಂಡ. ವೈಟ್ ವಾಶ್ ಆಗದಲ್ದಲೇ ಇತಿಹಾಸ ದಾಖಲೆ ಮಾಡ್ತಾರೆ. ಯಾವ ಥರ ಅಂತ ಹೇಳಿದ್ರೆ, 12 ವರ್ಷಗಳ ಬಳಿಕ ತವರಿನಲ್ಲಿ ಸೋತ, ಒಂದು ಸರಣಿಯನ್ನು ಸೋತ, ಟೆಸ್ಟ್ ಸರಣಿಯನ್ನು ಸೋತ ದಾಖಲೆ ಅಲ್ದಲೇ ನ್ಯೂಜಿಲೆಂಡ್ ತಂಡ ಬರೋಬ್ಬರಿ 36 ವರ್ಷಗಳ ಬಳಿಕ ಭಾರತದ ವಿರುದ್ಧ ಸರಣಿ ಗೆದ್ದ ಒಂದು ಐತಿಹಾಸಿಕ ದಾಖಲೆ ಕೂಡ ಮಾಡ್ತಾರೆ ನ್ಯೂಜಿಲೆಂಡ್ ಅವರು. ಈ ಮೂಲಕ 2025ರಲ್ಲಿ ನಡೆಯಬೇಕಾಗಿದ್ದ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಗೆ ದೊಡ್ಡ ಹೊಡೆತ ಬಿದ್ದಂತಾಗಿದೆ. ಭಾರತದ ಕ್ರಿಕೆಟ್ ಅಭಿಮಾನಿಗಳ ಮನದಲ್ಲಿ ಕೊಂಚ ಭಯ ಸೃಷ್ಟಿಯಾಗಿದೆ. ಇದೆಲ್ಲ ಓಕೆ. ಸೊ ಇವಾಗ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಏನಿದೆ, 5 ಮ್ಯಾಚಸ್ಗಳಿರುತ್ತೆ. ಇದರಲ್ಲಿ 4 ಮ್ಯಾಚ್ ನಾವು ಗೆಲ್ಲಲೇಬೇಕು. ಗೆದ್ರೆ ಮಾತ್ರ ಒಂದು ಕ್ವಾಲಿಫೈ ಆಗುವಂಥ ಹಂತಕ್ಕೆ ನಾವು ತಲುಪ್ತೀವಿ. ಅದರಲ್ಲೂ ಕೂಡ ಬೇರೆಯವರು ಹೆಂಗೆ ಸೋಲ್ತಾರೆ, ಹೆಂಗೆ ಆಡ್ತಾರೆ, ಟೆಸ್ಟ್ ಮ್ಯಾಚಸ್ಗಳೆಲ್ಲ ಇದಾವಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗಿರಬೇಕಾಗತ್ತೆ. ಬಟ್ 4 ಗೆದ್ರೆ 90% ರಿಸಲ್ಟ್ ಕ್ವಾಲಿಫೈ ಆಗುವಂಥ ಚಾನ್ಸ್ಗಳು ತುಂಬ ಇರುತ್ತೆ. ಸೊ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಏನೇನಾಗುತ್ತೆ, 5 ಮ್ಯಾಚಸ್ಗಳಿರುತ್ತೆ. ಇದೇ ನವೆಂಬರ್ 22ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಅದ್ರದ್ದು ಗ್ರೌಂಡ್ ರಿಪೋರ್ಟು, ಪಿಚ್ ರಿಪೋರ್ಟ್ ಅದನ್ನು ಎಲ್ಲ ನಿಮಗೆ ವಿವರಣೆ ಕೊಡ್ತೀನಿ ನಾನು. ಸೊ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಮೇಲೆ ನಮ್ಮ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಒಂದು ನಿಂತ್ಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಓಕೆ, ಈ ಹಿಂದಿನ ಎಲ್ಲ ಸೋಲುಗಳಿಗೆ ಗಂಭೀರನ್ನೇ ಕಾರಣ ಆಗ್ತಾರಾ ಅಲ್ಲ, ಅಥವಾ ಅವ್ರ ಅಗ್ರೆಷನ್ನೇ ಕಾರಣ ಆಗುತ್ತಾ? ಇದಕ್ಕೆ ಪ್ಲೇಯರ್ಸ್ಗಳು ಯಾರು ಹೊಣೆಗಾರಿಕೆ ಬರಲ್ವಾ? ಸೊ ಕೋಚಿಂಗಲ್ಲಿ ಕೋಚ್ ಮಾಡೋದೇನೋ ಓಕೆ, ಬಟ್ ಪ್ಲೇಯರ್ಸ್ಗಳು ಫೀಲ್ಡಲ್ಲಿ ಆಡಬೇಕಲ್ವಾ? ಅವ್ರು ಆಡಿ ಚೆನ್ನಾಗಾಡಿದ್ರೆ ಮಾತ್ರನೇ ಒಂದು ರಿಸಲ್ಟ್ ಹೊರಹಾಕಕ್ಕೆ ಸಾಧ್ಯ, ಒಂದು ಉತ್ತಮ ರಿಸಲ್ಟ್ನ ಹೊರಹಾಕಕ್ಕೆ ಸಾಧ್ಯ. ಸೊ ಇವಾಗ T20 ಇವಾಗ ಟೆಸ್ಟ್ ಏನಿದೆ, ಟೆಸ್ಟನ್ನು ಕೂಡ T20 ಥರ ಆಡೋಕೆ ಏನಾದರೂ ಗಂಭೀರನ್ನ ಪ್ರೆಸರೈಸ್ ಆಗ್ತಾ ಇದ್ದಾರಾ? ಅಂಥದ್ದೊಂದು ಗುಮಾನೆ ಕ್ರಿಕೆಟ್ ಪ್ರಪಂಚದಲ್ಲಿ ಹಬ್ಬಿದೆ. ಇದು ಖುದ್ದಾಗಿ ರಿಷಭ್ ಪಂತ್ ಕೂಡ ಹೇಳಿದ್ದಾರೆ, ಪ್ಲೇಯರ್ಸ್ಗಳ ಮಧ್ಯೆ ಹೊಂದಾಣಿಕೆ ಇಲ್ಲ. ರಾಹುಲ್ ದ್ರಾವಿಡ್ ಏನಿದ್ರು ಅವರು ತುಂಬ ಕನ್ವೀಂಟ್ ಆಗಿದ್ರು, ತುಂಬ ಹತ್ತಿರ ಆಗ್ತಿದ್ರು, ಆಪ್ಟ್ ಆಗ್ತಾ ಇದ್ರು, ನಮಗೆ ಅಷ್ಟು ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇರಲಿಲ್ಲ. ಬಟ್ ನಮಗೆ ಇವಾಗ ಯಾಕೋ ಅಷ್ಟು ಇದಾಗ್ತಾ ಇಲ್ಲ, ಹೊಂದಾಣಿಕೆ ಆಗ್ತಾ ಇಲ್ಲ, ಒಂದು ಆ ಅಗ್ರೆಷನ್ಗೆ ನಮಗೂ ಟಚಪ್ ಮಾಡಕ್ಕೆ ನಮಗೆ ಆಗ್ತಾ ಇಲ್ಲ ಅಂತೇಳಿ ಖುದ್ದು ರಿಷಭ್ ಪಂತ್ ಅವರೇ ಹೇಳಿದ್ದಾರೆ. ನ್ಯೂಜಿಲೆಂಡ್ ಟೆಸ್ಟ್ ಸೀರೀಸ್ನ ಸೋತ ನಂತರ BCCI ಒಂದು ಬಿಗ್ ಮೀಟಿಂಗ್ನ ಅರೇಂಜ್ ಮಾಡಾಗಿತ್ತು ಗಂಭೀರ ಅಣ್ಣಗೋಸ್ಕರ. ಸೊ ಅದರಲ್ಲಿ ಕೇಳಲಾಗಿತ್ತು, ಪ್ಲೇಯರ್ಸ್ಗಳ ಮಧ್ಯೆ ಹೊಂದಾಣಿಕೆ ಇದೆಯಾ, ನಿಮಗೂ ಕ್ಯಾಪ್ಟನ್ಗೂ ಹೊಂದಾಣಿಕೆ ಆಗ್ತಾ ಇದೆಯಾ, ಯಾಕೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದ್ಬಿಟ್ಟು ಸತತ 6 ಗಂಟೆಗಳ ಒಂದು ದೊಡ್ಡ ಮೀಟಿಂಗ್ನ ಅರೇಂಜ್ ಮಾಡಿತ್ತು BCCI. ಸೊ ಇದರಲ್ಲಿ BCCI ಏನೋ ಒಂದು ಹೇಳಿದೆ ಅಂತ, ವಾರ್ನಿಂಗ್ ಕೊಟ್ಟಿದೆ ಅಂತ ಹೇಳಿದ್ರೆ, ನಿಮ್ಮ ಕೋಚಿಂಗ್ ಸ್ಟೈಲನ್ನೇ ಬದಲಾವಣೆ ಮಾಡಬೇಕು, ಈ ಅಗ್ರೆಷನ್ ಎಲ್ಲದಕ್ಕೂ ಸೂಟ್ ಆಗಲ್ಲ, ಆ ಸಿಚುವೇಷನ್ ತಕ್ಕಂಗೆ ಪ್ಲೇಯರ್ಸ್ಗಳನ್ನ ಬಳಸ್ಕೊಳ್ಳಿ, ಆ ಮನ್ಸೆಟ್ನ ರೆಡಿ ಮಾಡಿ, ಒಂದೇ ಅಗ್ರೆಷನ್ ಆಟ ಬೇಡ ಅಂತಂದ್ಬಿಟ್ಟು ವಾರ್ನಿಂಗ್ ಕೊಟ್ಟಿದೆ ಅಂತ ಒಂದು ರಿಪೋರ್ಟ್ ಮಾಡಿದ್ದಾರೆ. BCCI ಕೊಟ್ಟಿರೋ ವಾರ್ನಿಂಗ್ ಇಂದ ಆಗಲಿ, ಅಥವಾ ಇವರ ಕೋಚಿಂಗ್ ಸ್ಟೈಲಿಂದ ಆಗಲಿ, ಅಥವಾ ಪ್ಲೇಯರ್ಸ್ಗಳೇ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿಲ್ಲ ಅಂದ್ರೂ ಕೂಡ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಏನಾದರೂ ಎಡವಟ್ಟ ಆದರೆ ಗಂಭೀರಣ್ಣ ಮನೆ ಹೋಗೋದಲ್ಲಿ ಯಾವುದೇ ಅನುಮಾನ ಇಲ್ಲ, ಅವ್ರನ್ನ ಮನೆ ಕಳಿಸ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ, VVS ಲಕ್ಷ್ಮಣ್ ಆಲ್ರೆಡಿ ಒಂದು ಕ್ಯೂಅಲ್ಲಿ ನಿಂತಿದ್ದಾರೆ. ಮುಂದಿನ ದಿನಗಳಲ್ಲಿ T20 ಫಾರ್ಮೆಟಿಗೂ ಮತ್ತು ODI ಫಾರ್ಮೆಟಿಗೂ ಮತ್ತು ಟೆಸ್ಟ್ ಫಾರ್ಮೆಟಿಗೂ ಸಪ್ರೇಟ್ ಕೋಚಸ್ಗಳನ್ನ ಇಡಬೇಕು, ಹೆಡ್ ಕೋಚಸ್ಗಳನ್ನ ಇಡಬೇಕು ಅಂತಂದ್ಬಿಟ್ಟು ಥಿಂಕಿಂಗ್ ಕೂಡ ಮಾಡ್ತಾ ಇದ್ದಾರೆ BCCI ಅವರು. ಸೊ ಕಾದ್ ನೋಡೋಣ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಏನಾಗುತ್ತೆ ಅಂತಂದ್ಬಿಟ್ಟು. ಬಟ್ 5 ಮ್ಯಾಚ್ನ ಗೆದ್ದು ಭಾರತೀಯರ ಒಂದು ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ನ ಒಂದು ಕನಸು ಏನಾಗಿತ್ತು ಅದನ್ನ ಸಾಕಾರ ಮಾಡಲಿ ಅಂತಂದ್ಬಿಟ್ಟು ಕೇಳ್ಕೊಳ್ತೀನಿ. ಸೊ ಇದಾಗಿತ್ತು BCCI ಗಂಭೀರನಾಗಿ ಕೊಟ್ಟಂಥ ವಾರ್ನಿಂಗ್ ಕೊಟ್ಟಂಥ ಒಂದು ಸಣ್ಣ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟಾಟಾ ಬೈ ಬೈ ಫ್ರಮ್ ಎಕ್ಸ್ಪ್ಲೋರ್ ಈ ವರ್ಲ್ಡ್.